ವಿಧಾನ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ನಲ್ಲಿ ಹಾಲಿ ಹಾಗೂ ಮಾಜಿ ಹೊಸಬರು ಸೇರಿ ಡಜನ್ ಗಟ್ಟಲೆ ಆಕಾಂಕ್ಷಿಗಳ ಪೈಪೋಟಿ ನಡುವೆ ರಾಜ್ಯ ನಾಯಕರು ಸದ್ದಿಲ್ಲದೆ ಸಂಭಾವ್ಯರ ಪಟ್ಟಿಯನ್ನು ದಿಲ್ಲಿಯ ಹೈಕಮಾಂಡ್ಗೆ ರವಾನಿಸಿದ್ದಾರೆ ಒಟ್ಟು 7 ಸ್ಥಾನಗಳಿಗೆ ನಡೆಯುವ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ 2 ಸ್ಥಾನ ಸಿಗಲಿದೆ ಈ 2 ಸ್ಥಾನಗಳಿಗಾಗಿ ಕಾಂಗ್ರೆಸ್ನ ಹಲವು ನಾಯಕರು ತುದಿಗಾಲಲ್ಲಿ ನಿಂತಿದ್ದಾರೆ ಆದರೆ ಪಕ್ಷದ ಹಿರಿಯ ನಾಯಕರು ಯಾರನ್ನು ಆಯ್ಕೆ ಮಾಡುತ್ತಾರೆ ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ ಆಕಾಂಕ್ಷಿಗಳಾದ ಎಚ್ಎಂ ರೇವಣ್ಣ ಎಂಆರ್ ಸೀತಾರಾಮ್ ಎಂಡಿ ಲಕ್ಷ್ಮೀನಾರಾಯಣ ನಾಗರಾಜ್ ಯಾದವ್ ನಜೀರ್ ಅಹಮದ್ ಸೇರಿದಂತೆ ಹಲವಾರು ಜನ ಪ್ರತಿಪಕ್ಷದ ನಾಯಕ ಸಿದ್ದರಾಮಯ್ಯ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಹಿರಿಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಹಲವಾರು ನಾಯಕರನ್ನ ಭೇಟಿ ಮಾಡಿದ್ದಾರೆ ಹೊಸ ಆಕಾಂಕ್ಷಿಗಳು ಮಾಜಿ ಎಂಎಲ್ಸಿಗಳು ಹಾಗೂ ಹಾಲಿ ಸದಸ್ಯರು ಮತ್ತೊಂದು ಅವಕಾಶಕ್ಕಾಗಿ ನಾನಾ ಒತ್ತಡ ತಂತ್ರ ಆರಂಭಿಸಿದ್ದರು ಪಕ್ಷಕ್ಕೆ ಸಿಗಲಿರುವ 2 ಸೀಟುಗಳಿಗೆ 15 ಕ್ಕೂ ಹೆಚ್ಚು ಜನ ಆಕಾಂಕ್ಷಿಗಳು ನಾಯಕರ ಮನೆ ಬಾಗಿಲು ತಟ್ಟಿದ್ದರು ಈ ಒತ್ತಡ ತಂತ್ರದಿಂದ ಪಾರಾಗಲು ರಾಜ್ಯ ನಾಯಕರು ಹೆಚ್ಚು ಗೊಂದಲಕ್ಕೆ ಅವಕಾಶವಾಗದಂತೆ 5 ಹೆಸರುಗಳನ್ನ ವರಿಷ್ಠರ ಅಂಗಳಕ್ಕೆ ರವಾನಿಸಿ ಕೈ ತೊಳೆದುಕೊಂಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸೇರಿ ಹಲವಾರು ಹಿರಿಯರನ್ನ ಈಗಾಗಲೇ ಈ ಮುಖಂಡರು ಭೇಟಿ ಮಾಡಿ ಹಕ್ಕುತ್ತಾಯ ಸಲ್ಲಿಸಿದ್ದಾರೆ ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಮುಸ್ಲಿಂ ಕೋಟಾದಲ್ಲಿ ಯಾರಾದರೂ ಸರಿ ಹೊಸ ಮುಖಕ್ಕೆ ಅವಕಾಶ ಕೊಡುವಂತೆ ಮನವಿ ಮಾಡಿಕೊಂಡಿದ್ದಾರೆ ಅರ್ಹತೆ ಮತ್ತು ಪಕ್ಷನಿಷ್ಠೆ ಪರಿಗಣಿಸಿ ಮೈನಾರಿಟಿ ಕೋಟಾದಲ್ಲಿ ಹೊಸಬರಿಗೆ ಅವಕಾಶ ಕೊಟ್ಟರೆ ಕಾರ್ಯಕರ್ತರಲ್ಲಿ ಉತ್ಸಾಹ ಹೆಚ್ಚಲಿದ್ದು ಪಕ್ಷ ಸಂಘಟನೆ ಕೆಲಸ ಚುರುಕಾಗಲಿದೆ ಎಂದು ವಾದಿಸುತ್ತಿದ್ದಾರೆ ಈ ಬೇಡಿಕೆಗೆ ಕೋಲಾರ ಜಿಲ್ಲಾ ಕಾಂಗ್ರೆಸ್ನ ಹಲವು ಹಿರಿಯ ಮುಖಂಡರು ಕೈಜೋಡಿಸಿದ್ದಾರೆ ಎಂದು ಪಕ್ಷದ ಮೂಲಗಳಿಂದ ತಿಳಿದುಬಂದಿದೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ